Okay. Good morning, students. Today we are discussing chapter number 1, a recording of transaction segment. So already, previous classes we are studying related to the substitutes. Okay, what are the types of substitutes? Okay, so specimen of all the substitutes already we have learned. But today we are discuss about in this class. Okay, the recording of transaction second. It is related to the substitute proper substitutes. Okay, this example is related to the top marks. So this question is a compulsory question, so you can remind it. Even now, substitute books yang prakar gawa, yang prakar gawa, proper substitute books itu kandra lama kota kiri beku. Okay, purchase book kan, sales book kan, sales book kan. Okay, cash book mati jalan proper. Iya, nama proper substitute books adalah semua proper book. Proper substitute books dari bisnis kau. Ina format mana yang mau dilakukan? Nana tanya kau. Nini agak lebih prakar lah. Yaitu format mana yang you want dilakukan? Purchase book kah, purchase itu kah, sales book kah, sales itu kah. Okay. So, ini cara nama first format mana ready mau dilakukan? First, cara tu format ready mau dilakukan. Yang mana ready? Proper substitute books dari purchase book kah, purchase itu kah, sales book kah, sales itu kah. ओके ज्यादा प्रॉपर अंतर जोते के कैश को यू रेडी ಮಾಡ್ಕೊಂಡು ಒಂದು ಹಂತಕ್ಕೆ ನಾವು ಏನು ಮಾಡಬೇಕು ಅಂತಂದ್ರೆ ಟ್ರಾನ್ಸಾಕ್ಷನ್ಸ್ ರೆಕಾರ್ಡ್ ಮಾಡ್ಬೇಕು ಈ ಟ್ರಾನ್ಸಾಕ್ಷನ್ಸ್ ನಾವು ರೆಕಾರ್ಡ್ ಮಾಡೋದು ಮುಖ್ಯವಾಗಿ ಓಕೆ ಟ್ರಾನ್ಸಾಕ್ಷನ್ ಮಾಡಬೇಕು ಯಾವ ಟ್ರಾನ್ಸಾಕ್ಷನ್ ಪರ್ಚೇಸ್ ಇತ್ತು ಪರ್ಚೇಸ್ ಇತ್ತು ಸೇಲ್ಸ್ ಇತ್ತು ಸೇಲ್ಸ್ ರಿಟರ್ನ್ ಇತ್ತು ಅಥವಾ ಜನರಲ್ ಪ್ರಾಫಿಟ್ ಇತ್ತು ಕ್ಯಾಶ್ ಫ್ಲೋ ಇತ್ತು ಫೈಂಡ್ ಔಟ್ ಸೊ ಆ ನಂತರ ನಾವು ಏನು ಮಾಡಬಹುದು ಒಂದು ಟ್ರಾನ್ಸಾಕ್ಷನ್ ಕ್ಲಾಸ್ ಓಕೆ ಸೊ ವಿಶೇಷವಾಗಿ ಈಗ ನಾವು ಇಲ್ಲಿ ನಾವು ಬರೆಯಾಗ ಆ ಬುಕ್ದಲ್ಲಿ ವಿಶೇಷವಾಗಿ ಡೇಟ ಓಕೆ ಕಂಪನಿ ಹೆಸರಿರ್ಬೋದು ಆ ಟ್ರೇಡರ್ಸ್ ಹೆಸರು ಬರ್ತೈತಿ ಟ್ರೇಡರ್ ಹೆಸರ ಅದ್ರ ಜೊತೆಗೆ ಅಮೌಂಟ್ ಇಷ್ಟೇ ನಾವೇನು ಮಾಡಬೇಕಿದೆ ಎಂಟ್ರಿಗಳನ್ನ ಮಾಡಬೇಕು ಸೊ ಆ ಎಂಟ್ರಿಗಳನ್ನ ಮಾಡಾಗ ನಾವೇನು ಮಾಡಬೇಕು ಅಂತಂದ್ರೆ ಪ್ರಾರಂಭದಲ್ಲಿ ನಾವು ಓಕೆ ಎಕ್ಸಾಂಪಲ್ ನೋಡೋಣ ಪ್ರಾಬ್ಲಮ್ ನಂಬರ್ 1 ಫ್ರಮ್ ದ ಫಾಲೋಯಿಂಗ್ ಟ್ರಾನ್ಸಾಕ್ಷನ್ಸ್ ಪ್ರಿಪೇರ್ ಪ್ರಾಪರ್ ಸಬ್ಸಿಡರಿ ಬುಕ್ಸ್ 2017 ಜುಲೈ 1st ಗೂಡ್ಸ್ ಸೋಲ್ಡ್ ಟು ಸೆಷನ್ ಸೋಲ್ಡ್ ಟು ಆರ್ ಸೇಲ್ ಪಾರ್ಟ್ನರ್ ಸೇಲ್ಸ್ ಅಂದ್ರೆ ಯಾರು ಬಂತು ಸೇಲ್ಸ್ ಬುಕ್ ಬಂತು ಓಕೆ ಸೇಲ್ಸ್ ಬುಕ್ ನಾವು ಹೋಗಿ ಸೇಲ್ಸ್ ಬುಕ್ ನಾವು ಹೋಗಿ 188 ಹಾಕಿ ಅಲ್ಲಿ ನಾವೇನು ಮಾಡಿದ್ವಿ ಓಕೆ ಸಚಿನ್ 5000 ಅಂತ ಕೊಡೋದು ಇಷ್ಟೇ ಕೆಲಸ ನೆಕ್ಸ್ಟ್ ಫೋರ್ತ್ ಡೇಟ್ ಕಾಲಿಂಗ್ ಪರ್ಚೇಸಸ್ ಫ್ರಾಮ್ ಕುಶಲ್ ಟ್ರೇಡರ್ಸ್ ಪಾರ್ಟೀಸ್ ಹೆಸರು ಬರೀತೈತಿ ಕುಶಲ್ ಟ್ರೇಡರ್ಸ್ ಪರ್ಚೇಸ್ ಬುಕ್ ನಾಗ 2480 ಅಮೌಂಟ್ ಬರ್ತೈತಿ sold goods to Manish Traders not next chapter ಬರ್ತಾ Manish Traders ಅದರ Manish Traders ಆಗ sales book ನ್ಯಾಗ 2180 ಮಾಡಿದ್ವಿ 7th date ಗೆ Sachin returned the goods ಈ Sachin returned the goods ಅಂದ್ರೆ ವಿಶೇಷವಾಗಿ Sachin ಶಬ್ದ ಅನ್ನು sales book ನ್ಯಾಗ ಬರುತ್ತೆ purchase book ನ್ಯಾಗ ಫೈಂಡ್ ಮಾಡ್ಬೇಕು 188 ಬರುತ್ತೆ ಅಂದ್ರೆ sales book ಅತ್ರ Sachin returned the goods ಅಂದ್ರೆ sales return books ನಲ್ಲಿ ನಾವು ಮಾಡಬೇಕು Sachin ಅಂತ ಹಾಕಿ ಡ್ರಾಫ್ಟ್ ಪಾರ್ಟಿ ಹೆಸರ ಡೇಟಾ ಪಾರ್ಟಿ ಹೆಸರ ಓಕೆ ನೆಕ್ಸ್ಟ್ ನೋಡ್ರಿ 18th ತಾರೀಕು ಸೇಲ್ಸ್ ಟು
ಮುಕೇಶ್ ಅಂದ್ರೆ ಸೇಲ್ಸ್ ಬುಕ್ ನ್ಯಾಗ ಮುಕೇಶ್ ಹೆಸರು ಏನ್ ಬಂತು 3300 ಎಂಟ್ರಿ ಅಂತ ಬಂತು ಹೇಳ್ಬೋದು. 14ನೇ ತಾರೀಕು ಪರ್ಚೇಸ್ ಫ್ರಮ್ ಕುನಾಲ್ ಟ್ರೇಡರ್ಸ್. ಕುನಾಲ್ ಟ್ರೇಡರ್ ನಮ್ಮ ಹಾಲ್ ಬಂದೈತಿ 5800 ರೂಪಾಯಿ. ಪರ್ಚೇಸ್ ಬುಕ್ ದಲ್ಲಿ ನಾವು ಟ್ರೇಡ್ ಮಾಡಿರ್ಬೇಕು 5200. ಓಕೆ 15ನೇ ತಾರೀಕು ನೋಡಿ ಫರ್ನಿಚರ್ ಪರ್ಚೇಸ್ ಫ್ರಮ್ ತರೋ ಕಡೆ ನಮ್ಮ ಫರ್ನಿಚರ್ ಕಡೆ ಬಂದಿವ. ಓಕೆ ಸೊ ಫರ್ನಿಚರ್ ಜನರಲ್ ಪ್ರಾಪರ್ಟಿ ಅಂತ ಜನರಲ್ ಇಂಟರೆಸ್ಟ್ ರೇಟ್ ಆಗ್ತದೆ ಅಂತ ಹೇಳ್ಬೋದು. ಸೊ ಇಟ್ ಇಸ್ ಪಾರ್ಟ್ ಆಫ್ ದ ಜನರಲ್ ಇಂಟರೆಸ್ಟ್. ಇಟ್ ಇಸ್ ನಾಟ್ ರೆಕಾರ್ಡಿಂಗ್ ದ ಬುಕ್ಸ್ ಆಫ್ ಅಕೌಂಟ್ಸ್ ಅಂಡ್ ಬ್ಯಾಂಕಿಂಗ್. ಇಟ್ ಇಸ್ ರಿಲೇಟೆಡ್ ಓನ್ಲಿ ಫಾರ್ ಜನರಲ್ ಪ್ರಾಪರ್ಟಿ ಟ್ರಾನ್ಸಾಕ್ಷನ್. ಜನರಲ್ ಪ್ರಾಪರ್ಟಿ ಏನ್ ಬರಬೇಕು? ಫರ್ನಿಚರ್ ಅಕೌಂಟ್ ಡೆಬಿಟ್ ಟು. ಓಕೆ ಈಗ ನೋಡಿ ಫರ್ನಿಚರ್ ಅಕೌಂಟ್ ಡೆಬಿಟ್ ಫರ್ನಿಚರ್ ಬಂದೆ. ಸೊ ಫರ್ನಿಚರ್ ಕ್ಯಾಶ್ ಫರ್ನಿಚರ್ ಬಂದಿದ್ದ ಪಾತ್ರಗಳನ್ನು ಕ್ಯಾಶ್ ಮಾಡಿ ಕ್ರೆಡಿಟ್ ಮಾಡ್ತೀವಿ. ಸೊ ಅದರ ಪಾಲಿಗೆ ಏನು ಮಾಡಿದ್ರೆ ನಮ್ಗೆ ಕರೋನಾ ಕ್ರೆಡಿಟ್ ಮಾಡೋದೈತಿ. ಸೊ ಈ ಜನರಲ್ ಪ್ರಾಪರ್ಟಿ ಏನು ಮಾಡಿರಬೇಕು ಏನಪ್ಪಾ ಅಂದ್ರೆ ಈ ಡೇಟ್ ಇರಬೇಕು 12/15 July 15 ಫರ್ನಿಚರ್ ಅಕೌಂಟ್ ಡೆಬಿಟ್ ತರೋಸ್ ಅಕೌಂಟ್ 3200 ಡೆಬಿಟ್ ಕ್ರೆಡಿಟ್ ಮಾಡಿರಿ. ನೆರೆಷನ್ದಲ್ಲಿ ಮೇನ್ ಫರ್ನಿಚರ್ ಪರ್ಚೇಸ್ ಅಕೌಂಟ್ ತರ್ಬೋದು ಅಂತ ನೆರೆಷನ್ ಕಂಪ್ಲೀಟ್ ಮಾಡಿ. ಜನರಲ್ ಪ್ರಾಪರ್ಟಿ ಏನು ಸಂಬಂಧಪಡ್ತದೆ ಅಂತ ಹೇಳ್ಬೋದು. 17ನೇ ತಾರೀಕು ನೋಡಿ ಬಾಟ್ ಆಫ್ ತರೀಶ್. ಈಗ ಬಾಟ್ ಅಂದ್ರೆ ಒಂದು ಥರ ಏನಾಗಬೇಕು ಪರ್ಚೇಸ್ ಬುಕ್ ತರಿಸ್ಬೋದು. ಬಾಯ್ ಬಾಯ್ ಗ್ರೀನ್ ಬಾಟ್. ಸೊ ಈ ಬಾಟ್ ಅನ್ನೋ ಶಬ್ದ ಏನಪ್ಪಾ ಅಂತಂದ್ರ ಬಾಟ್ ಆಫ್ ನರೇಶ್. 4060 ಅಮೌಂಟ್ ನಾವೇ ಕೊಡಬೇಕಾಗಿ ನರೇಶ್ ಅಕೌಂಟ್ ಪರ್ಚೇಸ್ ಬುಕ್ನಲ್ಲಿ ಇಂಟ್ರೇಟ್ ಮಾಡಿರಬೇಕು. 20ನೇ ತಾರೀಕು ನೋಡಿ ರಿಟರ್ನ್ ಟು ಕುನಾಲ್ ಟ್ರೇಡರ್ಸ್. ಈ ಕುನಾಲ್ ಟ್ರೇಡರ್ಸ್ ಅನ್ನೋ ನೋಡೋದು ಪರ್ಚೇಸ್ ಐತಿ ಪರ್ಚೇಸ್ ರಿಟರ್ನ್ ಕುನಾಲ್ ಟ್ರೇಡರ್ಸ್ ಕೊಡ್ತೈತಿ 200 ರೂಪೀಸ್ ಅವ್ನು ಬಂದಿರಬೇಕು. 22ನೇ ತಾರೀಕು ರಿಟರ್ನ್ ಇನ್ವರ್ಡ್ ಫ್ರಾಮ್ ಮುಕೇಶ್. ಈಗ ನಾವು ಮುಕೇಶ್ ನೋಡ್ಬೋದು ಮುಕೇಶ್ ಇಲ್ಲಿ ಸೇಲ್ಸ್ ಅಂದ್ರೆ ಸೇಲ್ಸ್ ರಿಟರ್ನ್ನಲ್ಲಿ ಸಂಬಂಧಪಟ್ಟಿದೆ 250. ನೆಕ್ಸ್ಟ್ ನೋಡೋಣ 24ನೇ ತಾರೀಕು ಪರ್ಚೇಸ್ ದ ಗೂಡ್ಸ್ ಫ್ರಾಮ್ ಕಿರಿತ್ ಅಂಡ್ ಕಂಪನಿ ಫ್ರಾಮ್ ದ ಲಿಸ್ಟ್ ಪ್ರೈಸ್ ಆಫ್ ರುಪೀಸ್ 5700. ಈಗ ಪಾರ್ಟೀಸ್ ಹೆಸರು ಏನ್ ಮಾಡ್ತೈತಿ ಕಿರಿತ್ ಅಂಡ್ ಕಂಪನಿ ಅಂತ ಹೆಸರು ಹಾಕೋದೈತಿ 24ನೇ ತಾರೀಕು ಪರ್ಚೇಸ್ ಬುಕ್ನಾಗ. ಪರ್ಚೇಸ್ ಬುಕ್ನಾಗ ಎಂಟ್ರಿ ಮಾಡಾಗ ಓಕೆ ಕಿರಿತ್ ಅಂಡ್ ಕಂಪನಿ ಅಂತಂದ ಈಗ ನೋಡ್ರಿ 24ನೇ ತಾರೀಕು ಹೆಂಗ ಯಾವ ಥರ ಟ್ರೇಡ್ ಡಿಸ್ಕೌಂಟ್ ಅನ್ನೋ. ಓಕೆ ಟ್ರೇಡ್ ಡಿಸ್ಕೌಂಟ್ 5700 / 100 ಓಕೆ 10%. ಸೊ ನೋಡ್ರಿ ಎಷ್ಟು ಬರ್ತೈತಿ 5700 - 5700 = ಇಲ್ಲ ಮಾಡ್ಬೋದು. ಓಕೆ 5700 - 570. ಸೊ 5100 ಅಮೌಂಟ್ ಏನು ಮಾಡಬೇಕು ರೇಟ್ ಡಿಸ್ಕೌಂಟ್ ಪ್ಲೇಸ್ ಮಾಡಿ ಅಮೌಂಟ್ ಏನು ಪಡೆದಿರಬೇಕು ಔಟ್ ಆಫ್ ಕಾಲಮ್ ಅಂತ ಬರಬೇಕು. ಅಂದ್ರೆ ರುಪೀಸ್ ಕಾಲಮ್ನಲ್ಲಿ ನಾವು ಅಮೌಂಟ್ ಏನು ಬರಿಬೇಕು ಅಂದ್ರೆ ಕಂಪನಿ ಹೆಸರು ಬರೋದು ಅದು ಹತ್ರ ಏನು ಮಾಡಿದ್ರೆ ರೇಟ್ ಡಿಸ್ಕೌಂಟ್ ಫೈಂಡ್ ಔಟ್ ಮಾಡೋದಕ್ಕೆ ಕೆಳಗಡೆ ರೇಟ್ ಡಿಸ್ಕೌಂಟ್ ಫೈಂಡ್ ಔಟ್ ಮಾಡಿ ಬ್ರಾಕೆಟ್ನೇ 5700 - 5570 ಬರೀ ಡಿಸ್ಕೌಂಟ್ ಡೈರೆಕ್ಟ್ ಆಗ್ತದೆ. ಈ ಥರ ಅಮೌಂಟ್ ಅನ್ನು ಕ್ಯಾಲ್ಕುಲೇಟ್ ಮಾಡಿ ನಾವು ರೇಟ್ ಡಿಸ್ಕೌಂಟ್ ಬರಿಬೋದು ಅಂತ ಹೇಳಕ್ ಬರ್ತೈತಿ. ರೈಟ್. ಸೊ ನೆಕ್ಸ್ಟ್ ನೋಡ್ರಿ 25ನೇ ತಾರೀಕು ಸೇಲ್ಸ್ ಬುಕ್ ಅಲ್ಲಿ ಸೋಲ್ಡ್ ಗೂಡ್ಸ್ ಟು ಶ್ರೀಚಂದ್. ಸೇಲ್ಸ್ ಬುಕ್ ನ್ಯಾಗ ಶ್ರೀಚಂದ್ ಹೆಸರು ಎಂಟ್ರಿ ಮಾಡೋದೈತಿ. ಆದ್ರೆ 5% ರೇಟ್ ಡಿಸ್ಕೌಂಟ್ ಬಂದೈತಿ. ಸೊ ರೇಟ್ ಡಿಸ್ಕೌಂಟ್ ಅನ್ನು ಫೈಂಡ್ ಔಟ್ ಮಾಡ್ಬೇಕು 6600 / 100 × 5. ಓಕೆ 6600 / 100 × 5. ಸೊ ಇಲ್ಲಿ ನಾವು 330 ಅಮೌಂಟ್ ಅನ್ನು ಲೆಸ್ ಮಾಡಿದ್ವಿ. ಹಾಗಾದ್ರೆ 330 ಅಮೌಂಟ್ ನೋಡ್ರಿ 6600 ಮೈನಸ್ ಮಾಡಿ 6270 ಅಮೌಂಟ್ ಏನು ಮಾಡಿದ್ರೆ ನಮಗೆ ಪ್ರೋಟೋಕಾಲ್ ಬಂದಿದೆ ಅಂತ ಹೇಳಿ. ಅಂದ್ರೆ ರೇಟ್ ಡಿಸ್ಕೌಂಟ್ ಅಂದ್ರೆ ಓಕೆ ರೇಟ್ ಡಿಸ್ಕೌಂಟ್ ನಾವು ಇಂಟ್ರಿ ಸಂಬಂಧ ಕೊಡೋದಿಲ್ಲ. ರೇಟ್ ಡಿಸ್ಕೌಂಟ್ ನಾವು ಏನ್ ಮಾಡ್ತೀವಿ ಮೈನಸ್ ಮಾಡಿರ್ತೀವ
ಓಕೆ. ಸೊ ಆದ ಕಾರಣ ನಾವು ಅವ್ರ ಮೈನಸ್ ಕಡೆ ಅಮೌಂಟಲ್ಲಿ ಏನು ಮಾಡಬೇಕು ಬರ್ತಿರ್ಬೇಕು. ನೆಕ್ಸ್ಟ್ ಪಾಯಿಂಟ್ ನೋಡ್ರಿ, 26ನೇ ಲೇಖಕ ಸೋಲ್ಡ್ ಟು ರಮೇಶ್ ಬ್ರದರ್ಸ್. ಅಂದ್ರೆ ಸೆಲ್ಸ್ ಬುಕ್ದಲ್ಲಿ ಎಂಟ್ರಿ ಆಗ್ತದೆ 4000 ರಮೇಶ್ ಬ್ರದರ್ಸ್ ಹೆಸರಲ್ಲಿ ಏನಾಗಿರ್ತದೆ ಎಂಟ್ರಿ ಇರ್ತದೆ 4000. ನೆಕ್ಸ್ಟ್ 28ನೇ ಕಡೆಗೆ ರಿಟರ್ನ್ ಔಟ್ ವರ್ಡ್ಸ್ ಟು ಕಿರಿಕ್ ಆ್ಯಂಡ್ ಕಂಪನಿ. ಈಗ ಕಿರಿಕ್ ಆ್ಯಂಡ್ ಕಂಪನಿ ರಿಟರ್ನ್ ಔಟ್ ವರ್ಡ್ ನಾವು ನೋಡ್ಬೋದು ಪರ್ಚೇಸ್ ಸಂಬಂಧದಲ್ಲಿ. ಸೊ ಪರ್ಚೇಸ್ ರಿಟರ್ನ್ ಎಲ್ಲಿ ಆಗಿರಬೇಕು ಕಿರಿಕ್ ಆ್ಯಂಡ್ ಕಂಪನಿ ಬಂದು ಬೆಸ್ಟ್ 10% ಹೇಳಬೇಕು. ಅಂದ್ರೆ 10% ಆಗ ನೋಡಿ 4000 ಕಲೆ ಮಾಡಬೇಕಾಗಿತ್ತು ನಮ್ಗೆ 10% ಅಂದ್ರೆ 100 rupees ಬೆಸ್ ಮಾಡಿ 900 rupees ಏನ್ ಮಾಡಬೇಕು ಬರ್ಬೇಕು. ಸೊ ಅದ್ರ ಜೊತೆಗೆ 28ನೇ ತಾರೀಕು ನೋಡ್ರಿ ರಮೇಶ್ ಬ್ರದರ್ಸ್ ರಿಟರ್ನ್ ಗೂಡ್ಸ್ 500. ರಮೇಶ್ ಬ್ರದರ್ಸ್ ಈಗ ರಮೇಶ್ ಬ್ರದರ್ಸ್ ನಮ್ಮ ಮ್ಯಾಲೆ ಬಂದೈತಿ ಓಕೆ. ಅಲ್ಲ ನೋಡ್ಬೋದು ಸೆಲ್ಸ್ ರಿಟರ್ನ್ ಆಗಿ ಏನ್ ಮಾಡ್ಬೇಕು ರಮೇಶ್ ಬ್ರದರ್ಸ್ ಹೆಸರು ಏನ್ ಮಾಡ್ಬೇಕು ನಮಗೆ 500 rupees ಮಾಡ್ತಾರೆ. ಸೊ ಈ ತರ ನಾವು ಪ್ರತಿಯೊಂದು ಲಾಸ್ಟ್ ಕೊನೆಗೆ ಏನ್ ಮಾಡಬೇಕಾಗಿದೆ ಬ್ಯಾಲೆನ್ಸ್ ಅವ್ರು ಟ್ಯಾಲಿ ಮಾಡಿ ಕೊನೆ ಹಂತದಲ್ಲಿ ಏನಾದ್ರು ಮಾಡ್ಬೋದು ಎಕ್ಸಾಂಪಲ್ ಫೈಂಡ್ ಔಟ್ ಮಾಡ್ಬೋದು ಸಾಲ್ವ್ ಮಾಡ್ಬೋದು. ಸೊ ಈ ಎಕ್ಸಾಂಪಲ್ ಒಂದು ಬಿಡಿಸ್ಬೇಕಾಗ್ತಾ ನೋಡ್ರಿ ಓಕೆ. ಈ ಎಕ್ಸಾಂಪಲ್ ನಾವು ಆದ್ರೆ ಬಿಡಿಸ್ಕೊಡ್ಬೋದು ಏನ್ ಪ್ರಾಬ್ಲಮ್ ಇಲ್ಲ. ಇವತ್ತು ನೀವು ಏನ್ ಮಾಡಬೇಕು ಈ ಎಕ್ಸಾಂಪಲ್ ಓದ್ಕೊಂಡು ಫಾರ್ಮ್ಯಾಟ್ ರೆಡಿ ಮಾಡ್ಕೊಂಡು ಬಿಡಿಸ್ಬೇಕು ಟ್ರೈ ಮಾಡಬೇಕು. ಪೆನ್ಸಿಲ್ ಪ್ರಾರಂಭದಲ್ಲಿ ಪೆನ್ಸಿಲ್ ಬಿಡಿಸ್ಬೇಕು ಟ್ರೈ ಮಾಡ್ರಿ ಓಕೆ. ಆದ ನಂತರ ನೋಡಿ ಬೇರೆ ಏನಿಲ್ಲ ಪರ್ಚೇಸ್ ಬುಕ್ ಪರ್ಚೇಸ್ ಬುಕ್ಕನ್ನು ಸೇಲ್ಸ್ ಬುಕ್ಕ ಸೇಲ್ಸ್ ಇತ್ತಲ್ಲ ಜನ ಪ್ರಾಪರ್ ಆಗಿ ಕ್ಯಾಶ್ ಬುಕ್ ಅನ್ನು ರೆಡಿ ಮಾಡ್ಕೊಳ್ಳೋದು. ಸೊ ಕ್ಯಾಶ್ ಬುಕ್ ಬಗ್ಗೆ ಏನು ಎಕ್ಸಾಂಪಲ್ ಬಂದಿಲ್ಲ 5 ಫಾರ್ಮ್ಯಾಟ್ ರೆಡಿ ಮಾಡ್ಕೊಳ್ಳೋದು ನೋ ಪ್ರಾಬ್ಲಮ್. ಸೊ ಪ್ರತಿಯೊಂದು ಏನು ಮಾಡೋದಕ್ಕೆ ಡೇಟ್ ಕಾಲಮ್ನಲ್ಲಿ ಡೇಟಾ ಇನ್ವರ್ಡ್ ಔಟ್ವರ್ಡ್ ಡೆಬಿಟ್ ಕ್ರೆಡಿಟ್ ಕಾರ್ಡ್ನಲ್ಲಿ ಯಾವುದೇ ಥರ ಏನು ಬರೀದಿಲ್ಲ ಅವಶ್ಯಕತೆ ಇಲ್ಲ. ಇದನ್ನು ಹೆಂಗೆ ತಗೋಬೇಕು ಅದ್ರ ಜೊತೆಗೆ ಇನ್ನು ಪರ್ಟಿಕ್ಯುಲರ್ಸಲ್ಲಿ ನಾವೇನು ಬರ್ತೈತಿಪ್ಪ ಅಂದ್ರೆ ಪಾರ್ಟಿ ಸಿಸ್ಟಮ್ಗಳು ಬರ್ಬೋದು. ಅಂಡರ್ಲೈನ್ ಮಾಡಿ ಕೊಡ್ತೀವಿ ಎಲ್ಲ ಪಾರ್ಟಿ ಸಿಸ್ಟರ್ ಅದಾವೆ ಎಲ್ಲ ಸೈಡ್ ಎಲ್ಲ ಪಾರ್ಟಿ ಸಿಸ್ಟರ್ ಅದಾವೆ. ಸೊ ಪರ್ಚೇಸ್ ಇದ್ರೆ ಪರ್ಚೇಸ್ ಆಗಿ ರಿವ್ಯೂ ಸೇಲ್ಸ್ ಇದ್ರೆ ಸೇಲ್ಸ್ ಆಗಿ ರಿವ್ಯೂ ರಿಟರ್ನ್ ಆಫರ್ ಮೇಲೆ ಡಿಪೆಂಡ್ ಆಗ್ತದೆ. ಯಾವ ಸೇಲ್ಸ್ ಇದ್ರೆ ಪರ್ಚೇಸ್ ಇದೆ ಆಫರ್ ಮೇಲಿಂದ ರಿಟರ್ನ್ ಫೈಂಡ್ ಔಟ್ ಮಾಡ್ಬೋದು. ಸೊ ಫೈಂಡ್ ಔಟ್ ಮಾಡ್ಬೋದು ಕೊನೆ ಹಂತದಲ್ಲಿ ಎಕ್ಸಾಂಪಲ್ ಇಸ್ಕೋಬೋದು. ಆ ನಂತರ ಜನ ಪ್ರಾಬ್ಲಮ್ನಲ್ಲಿ ಇದ್ರೆ 15ನೇ ತಾರೀಕು ಏನಾಗ್ತದೆ ಎಂಟ್ರೀಸ್ ಅನ್ನು ನೀವು ಮಾಡಬೇಕು ಓಕೆ. ಸೊ ಇವತ್ತಿನ ಕ್ಲಾಸಲ್ಲಿ ಇಷ್ಟೇ, ಮುಂದಿನ ಕ್ಲಾಸಲ್ಲಿ ಇಷ್ಟು ನೋಡೋಣ. ಬಹಳಷ್ಟು ವಿದ್ಯಾರ್ಥಿಗಳಾದರೂ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ಫಸ್ಟ್ ಪ್ರಾರಂಭದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಆ ನಂತರ ವಿಡಿಯೋ ನೋಡಿರಿ ಅಂದರೆ ನಿಮ್ಮ ಮತ್ತಷ್ಟು ಇಂಟ್ರೆಸ್ಟ್ ಬರೋದಕ್ಕೆ ಓಕೆ. ಸೊ ಅದರ ಜೊತೆಗೆ ನಮ್ಮ ಫಸ್ಟ್ ಇಯರ್ ಕ್ಲಾಸ್ ನಮ್ಮ ಬಗ್ಗೆ ಸೊ ಇಂಟ್ರೆಸ್ಟ್ ಬರೋದು ಇದಕ್ಕೆ ನಾನು ಕಾಂಟ್ಯಾಕ್ಟ್ ಮಾಡಿ. ಸೊ ಎನಿ ಡೌಟ್ಸ್ ಆರ್ ದೇರ್ ಸೊ ಯು ಕ್ಯಾನ್ ಓಕೆ ಪರ್ಸ್ನಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್.